कोडगिनल्ली मत्ते भुगिलेद्दिदे धर्म संघर्ष मंगळूरु बळिक कोडगिनल्ली धर्म दंगल शुरुवागता इदे व्यापारद हेसरिनल्ली मत्ते शुरुवायितु बायकाट व्यापार संघर्ष इदु निमगे नेनपिरबहुदु दीपावली आरंभदल्ली याव रीति शुरुवागित्तु हिजाब गलाटे आदमेले हिंदू देवालयगळ वार्षिकोत्सवद हिन्नेले हरिहर सुब्रह्मण्य देवालयदल्ली व्यापार निर्बंध अंद्रे अन्य कोमिना व्यापारी मुस्लिम व्यापारी निषेधव हेर लगता है हिंदू संघटने निषेधव हेरता कोडगु जिले पोन्नंपेटे तालूकिन हरिहर सुब्रह्मण्य देवालय भाला सुप्रसिद्ध देवालय इदु साकष्टु संख्येयल्लि भक्तादिगळु बर्तारे व्यापार वहिवाटु कूड जोरागि नडेयुत्ते आदरे ईग हिंदू संघटने यावुदे कारणक्कू नावु ई देवालयद वार्षिकोत्सवदल्लि मुस्लिम व्यापारी अवकाशवन्न कोडोदिल्ल निर्बंध मीरी व्यापार माड़िद्रे तक्क प्रत्युत्तरवन्न कोडबेकागुत्ते एच्चरिकेयन्न कोडुत्ता इद्दारे नोडि धर्म दंगल स्वल्प कड़मे आगित्तु याकंद्रे कळेद केलवु तिंगळ हिंदे साकष्टु कडेगळल्लि मुस्लिम व्यापारिगळिगे अवकाशवन्न माडिकोट्टिरलिल्ल बहळ विरोधद चर्चे कूड आयितु बायकाट अंत हेळि शुरु माडिद्रु अभियानवन्न हलाल कट झटका कट अंत हेळि बंदित्तु निम्म नेनपिरबहुदु वर्ष तोड़कली अदाद मेले देवस्थान देवस्थान सुत्तमुत्तलु आमेले जात्रे इरबहुदु मंगळूरु भागदल्लि शुरुवागिद्द अभियान इदु बहिरंगवागि अनौंस माडक्के शुरु माडिदरु मुस्लिम व्यापारिगळ बळि हिंदूगळु होगबेडि अवर हत्र एनु खरीदि माडबेडि अंत हेळि ईग अन्य कोमिन व्यापारिगळिगे एच्चरिकेयन्न नीडिद्दारे हरिहर सुब्रह्मण्य देवालयदल्लि व्यापारक्के निर्बंधवन्न विधिसिद्दारे विश्व हिंदू परिषत् बजरंगदल टीशटगेरी घटक वतियिंद श्री हरिहर सुब्रह्मण्य देवस्थानदल्लि वार्षिक उत्सव नडेयुव संदर्भदल्लि यावदे अन्य धर्मीयरिगे व्यापार वहिवाटुगळन्नु माडबारदेंदु निर्बंधवन्नु हेरलागिदे इदन्नु मीरि व्यापार वहिवाटुगळन्नु नडेसिदल्लि प्रत्युत्तरवन्नु तावे अनुभविसबेकागुत्तदे एंदु एल्ल हिंदू संघटनेगळिंद कोरलागिदे विश्व हिंदू परिषत् बजरंगदल टीशटगेरी घटक वतियिंद श्री हरिहर सुब्रह्मण्य देवस्थानदल्लि वार्षिक उत्सव नडेयुव संदर्भदल्लि यावदे अन्य धर्मीयरिगे व्यापार वहिवाटुगळन्नु माडबारदेंदु निर्बंधवन्नु हेरलागिदे इदन्नु मीरि व्यापार वहिवाटुगळन्नु नडेसिदल्लि प्रत्युत्तरवन्नु तावे अनुभविसबेकागुत्तदे एंदु एल्ल हिंदू संघटनेगळिंद एच्चरिकेयन्न कोट्टिद्दारे अन्य कोमिनवरु यारु कूड इल्ली व्यापारक्के बरबारदु बंद्रे नावु तक्क प्रत्युत्तरवन्नु कोडुत्तीवि अदन्न नीवे अनुभविसबेकागुत्ते अंत एच्चरिकेयन्न कोट्टिद्दारे हिंदू देवालयगळ वार्षिकोत्सव नडेयुत्ते पोन्नंपेटेयल्लि आ वो हरिहर सुब्रह्मण्य देवालय व्यापार के निर्बंधव विधिस्तर याकंतर सहजवा यारू कूड़ा इष्ट दिन व्यापार सदर्भली आता हिंदू मुस्लिम अंत नोड़ नमक बेदेन अल व्यापार आगे नमु बेवं वस्तु तेजु हिजाब गलाटे शुरुआत अंकि होंक शुरुआत याकंतर मंगलूरन शुरुआत यदोल मीन कड़ल तीरदल्लि मीनु माराट संदर्भदल्लि उंटागिद्दिदु एल्लिवरेगू बंदु व्यापिसिदे अंत नोड्ता इद्दीवि नावु हिंदू देवालयगळ वार्षिकोत्सवदल्लि अन्य कोमिनवरिगे व्यापारक्के अवकाश इल्ल निर्बंधवन्न हेरलागता इदे नीवेनादरू व्यापारक्के बंद्रे परिणाम नेट्टगिरोदिल्ल नोडि एच्चरिकेगळन्न कोड्ता इद्दारे शांति सुव्यवस्थेन जिल्लाडळितगळु कापाडबेकु मुजराय इलाखेगे ओळपट्टिद्रे ಅದಕ್ಕೆ ಸಂಬಂಧಪಟ್ಟಂತ ಆಡಳಿತ ಮಂಡಳಿಯವರು ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು ಇಲ್ಲಿ ಕೋಮು ಸಂಘರ್ಷಕ್ಕೆ ನೀವು ಎಡೆ ಮಾಡಿ ಕೊಡಬಾರದು ನಾವು ಗಮನಿಸಿದ್ದೇವೆ ಪ್ರಾರಂಭದಲ್ಲಿ ಮಾಂಸ ಖರೀದಿಯಲ್ಲಿ ಏನೆಲ್ಲ ಆಯಿತು ಅಂತ ಹಲಾಲ್ ಕಟ್ ಜಟಕಾ ಕಟ್ ಅಂತ ಬಂತು ಆಮೇಲೆ ಮುಸ್ಲಿಂ ಬಾಯ್ಕಾಟ್ ಅಂತ ಹೇಳಿ ಜಾತ್ರೆಗಳಲ್ಲಿ ತೇರುಗಳಲ್ಲಿ ಕೆಲವೊಂದಷ್ಟು ದೇವಸ್ಥಾನಗಳಲ್ಲಿ ಅದನ್ನು ಕೂಡ ಶುರು ಮಾಡಿದ್ರು ಬಹಳ ವಿರೋಧ ವ್ಯಕ್ತವಾಯಿತು ಮುಸ್ಲಿಮರು ಕೂಡ ಅಸಮಾಧಾನವನ್ನು ಹೊರಹಾಕಿದ್ರು ಹಿಂದೂಗಳು ಕೂಡ ಅದಕ್ಕೆ ವಿರೋಧವಾಗಿದ್ರು ವ್ಯಾಪಾರ ವಹಿವಾಟಿನಲ್ಲಿ ಇದೆಂತ ಧರ್ಮ ಅಂತ ಹೇಳಿ ಬಟ್ ಈಗ ಬಜರಂಗದಳದ ಟಿ ಶೆಟ್ಟಿಗೇರಿ ಘಟಕದ ಸಂಚಾಲಕರಿದ್ದಾರೆ ಬಹಿರಂಗವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ನಾವು ನಿರ್ಬಂಧವನ್ನು ಹೇರ್ತಾ ಇದ್ದೀವಿ ವಾರ್ನ್ ಮಾಡ್ತಾ ಇದ್ದೀವಿ ಅದಕ್ಕೂ ಮೀರಿ ನೀವೇನಾದರೂ ವ್ಯಾಪಾರದಲ್ಲಿ ತೊಡಗಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ ಅನ್ನುವಂತ ಎಚ್ಚರಿಕೆ ಅನ್ಯ ಕೋಮಿನವರಿಗೆ ಈಗ ಕೊಟ್ಟಿದ್ದಾರೆ ಹರಿಹರ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ವಾರ್ಷಿಕೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ನಾವು ನೋಡಿದ್ವಿ ಈ ಧರ್ಮ ಸಂಘರ್ಷಕ್ಕೆ ಮತ್ತೊಂದು ಮುಖ ಅನ್ನುವಂತೆ ವ್ಯಾಪಾರ ಬಾಯ್ಕಟ್ ಅಂತ ಹೇಳಿ, ಬಟ್ ಈಗ ಅದರಲ್ಲೂ ಪ್ರಮುಖವಾಗಿ ಏನೆಲ್ಲ ಎಚ್ಚರಿಕೆಯನ್ನು ಹಿಂದೂ ಸಂಘಟನೆಯವರು ಕೊಡ್ತಾ ಇದ್ದಾರೆ, ಸದ್ಯಕ್ಕೆ ಅಲ್ಲಿ ಯಾವ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇದೆ ಹಿಂದೂ ಸಂಘಟನೆಗಳಿಂದ ಅಂತ? ಪ್ರಭು, ತಣ್ಣಗಾಗಿದ್ದಂತಹ ಈ ಒಂದು ಏನು ಧಾರ್ಮಿಕ ಕೇಂದ್ರಗಳಿರುವ ಭಾಗಗಳಲ್ಲಿ ಅನ್ಯ ಧರ್ಮೀಯರು ವ್ಯಾಪಾರ ವಹಿವಾಟನ್ನ ಮಾಡಬಾರದು ಅನ್ನೋ ಒಂದು ವಿಚಾರ ಏನೈತೆ, ಇದು ಒಂದು ರೀತಿ ತಣ್ಣಗಾಗಿತ್ತು. ಆದ್ರೆ ಈಗ ಮತ್ತೆ ಇದು ಬುಗಿಲೇಳುವಂತಹ ವಾತಾವರಣ ನಿರ್ಮಾಣವಾಗ್ತಾ ಇದೆ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ, ಕೊಡಗಿನಲ್ಲಿ ಈಗ ಈ ತರದ ಒಂದು ವ್ಯಾಪಾರದ ಹೆಸರಿನಲ್ಲಿ ಮತ್ತೆ ಈ ಒಂದು ಅನ್ಯ ಕೋಮಿಯರು ಏನು ಹಿಂದೂ ದೇವಾಲಯಗಳಲ್ಲಿ ನಡೀತಕ್ಕಂತ ಕಾರ್ಯಕ್ರಮಗಳಿರ್ತವೆ, ಅಂದ್ರೆ ಜಾತ್ರಾ ಮಹೋತ್ಸವಗಳಿರಬಹುದು, ಹಬ್ಬ ಹರಿದಿನಗಳಿರಬಹುದು, ಇಂತಹ ಸಂದರ್ಭಗಳಲ್ಲಿ ಅನ್ಯ ಧರ್ಮೀಯರು ಅಲ್ಲಿ ವ್ಯಾಪಾರ ವಹಿವಾಟನ್ನ ಮಾಡಬಾರದು ಅನ್ನೋ ಒಂದು ರೀತಿಯಲ್ಲಿ ಈಗ ಮತ್ತೊಂದು ಪ್ರಕಟಣೆಯನ್ನ ಹೊರಡಿಸಲಾಗಿದೆ. ಅದು ಹಿಂದೂ ದೇವಾಲಯಗಳ ವಾರ್ಷಿಕೋತ್ಸವದ ಸಮಯದಲ್ಲಿ ಅನ್ಯ ಕೋಮಿನ ವ್ಯಾಪಾರಿಗಳನ್ನ ಅಲ್ಲಿಗೆ ನಿರ್ಬಂಧ ಮಾಡತಕ್ಕಂತ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಹರಿಹರ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಈ ಬಾರಿ ಇರತಕ್ಕಂತ ಒಂದು ಉತ್ಸವ ಏನಿದೆ, ವಾರ್ಷಿಕೋತ್ಸವದ ಉತ್ಸವದಲ್ಲಿ ಅನ್ಯ ಧರ್ಮೀಯರು ವ್ಯಾಪಾರ ವಹಿವಾಟನ್ನ ಮಾಡಬಾರದು ಅಂತ ಹೇಳಿ ಈಗಾಗ್ಲೇ ಪ್ರಕಟಣೆಯನ್ನ ಹೊರಡಿಸೋದ್ರ ಜೊತೆಗೆ ಅಲ್ಲಿ ಫ್ಲೆಕ್ಸ್ಗಳ ಮುಖಾಂತರ ಅದನ್ನ ಏನು ಜನಗಳಿಗೆ ತಿಳಿಯಪಡಿಸುವಂತ ಒಂದು ಕೆಲಸವನ್ನು ಕೂಡ ಮಾಡಲಾಗಿದೆ. ನಿರ್ಬಂಧವನ್ನ ಮೀರಿ ಏನಾದ್ರೂ ವ್ಯಾಪಾರ ವಹಿವಾಟನ್ನ ಮಾಡ್ಲಿಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಪ್ರತ್ಯುತ್ತರವನ್ನು ಕೂಡ ನಾವು ಕೊಡ್ತೇವೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಸಂದರ್ಭದಲ್ಲಿ ಕೊಡ. ಇದರಲ್ಲೂ ಕೂಡ ಬಜರಂಗ ದಳದ ಸಂತೋಷ್ ಎಂಬುವರು ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇರತಕ್ಕಂತ ಆ ಒಂದು ವಿಡಿಯೋ ಕೂಡ ವೈರಲ್ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಹರಿಹರ ಸುಬ್ರಹ್ಮಣ್ಯ ದೇವಾಲಯ ಏನಿದೆ, ಈ ಒಂದು ದೇವಾಲಯದ ಬಳಿ ಒಂದು ಫ್ಲೆಕ್ಸ್ ಅನ್ನು ಕೂಡ ಹಾಕಲಾಗಿದೆ. ಅಲ್ಲಿ ಅನ್ಯ ಧರ್ಮೀಯರು ಈ ಬಾರಿ ನಡೀತಕ್ಕಂತ ಒಂದು ವಾರ್ಷಿಕೋತ್ಸವದ ಉತ್ಸವದಲ್ಲಿ ಯಾರು ಕೂಡ ವ್ಯಾಪಾರ ವಹಿವಾಟಿನಲ್ಲಿ ಭಾಗಿಯಾಗಬಾರದು ಅನ್ನೋ ಒಂದು ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಅದು ಈ ಎರಡು ದಿನಗಳ ಕಾಲ, ಅಂದ್ರೆ ನವೆಂಬರ್ 29 ಮತ್ತೆ 30ನೇ ತಾರೀಕು ಹರಿಹರ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ವಾರ್ಷಿಕೋತ್ಸವ ನಡೆಯುತ್ತೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ವ್ಯಾಪಾರ ವಹಿವಾಟಿನ ಹೆಚ್ಚಿನ ಸಂಖ್ಯೆಯಲ್ಲಿ ಜನದಟ್ಟಣೆ ಇರತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಅಲ್ಲಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ವ್ಯಾಪಾರ ವಹಿವಾಟು ಹೆಚ್ಚಿನದಾಗಿ ನಡೆಯುತ್ತೆ ಅನ್ನೋ ಒಂದು ಪ್ರಮುಖ ಕಾರಣ ಏನಿದೆ. ಹೀಗಾಗಿ ಎಲ್ಲಾ ಧರ್ಮದವರು ಇರ್ಬೋದು ಅಥವಾ ಅಲ್ಲಿ ವ್ಯಾಪಾರ ವಹಿವಾಟು ಮಾಡ್ತಕ್ಕಂಥವ್ರೆಲ್ಲ ಏನ್ ಬರ್ತಾರೆ, ಈ ಒಂದು ವ್ಯಾಪಾರಕ್ಕೆ ಕಡಿವಾಣವನ್ನ ಹಾಕುವ ಮುಖಾಂತರ ಅಲ್ಲಿ ಹಿಂದೂ ಧರ್ಮದ ದೇವಾಲಯದ ಒಂದು ಉತ್ಸವ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಹಿಂದೂಗಳೇ ವ್ಯಾಪಾರವನ್ನು ಮಾಡಬೇಕು ಅನ್ನೋ ಒಂದು ಪ್ರಕಟಣೆಯನ್ನು ಹೊರಡ್ತಾರೆ. ಅದರಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಚೆಟ್ಟಿಗೇರಿ ಘಟಕದ ವತಿಯಿಂದ ಈ ಒಂದು ಪ್ರಕಟಣೆಯನ್ನು ಹೊರಡಿಸಲಾಗಿರತಕ್ಕಂಥದ್ದು. ಹೀಗಾಗಿ ತಣ್ಣಗಾಗಿದ್ದಂತಹ ಈ ಒಂದು ಅನ್ಯ ಕೋಮಿನ ವ್ಯಾಪಾರ ವಹಿವಾಟುಗಳನ್ನ ವಿಚಾರ ಏನಿತ್ತು, ಇದು ಮತ್ತೆ ಕೊಡಗಿನಲ್ಲಿ ತಲೆ ಎತ್ತಾ ಇರತಕ್ಕಂಥದ್ದು, ಆ ಒಂದು ಬುಗಿಲೇಳುವಂತಹ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಜಿಲ್ಲಾಡಳಿತ ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಯಾಕೆಂತ ಹೇಳಿದ್ರೆ ಸಂಘಟನೆಗಳು ತೆಗೆದುಕೊಳ್ತಾ ಇರತಕ್ಕಂಥ ನಿರ್ಧಾರಗಳು ಸರಿ ಇದಾವ ಅನ್ನೋದು ಕೂಡ ಪ್ರಮುಖವಾದಂತಹ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹೀಗಾಗಿ ಜಿಲ್ಲಾಡಳಿತದ ಮುಂದಿನ ಒಂದು ನಡೆ ಏನಿರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ ಪ್ರಭು. ಥ್ಯಾಂಕ್ ಯು ಪುನೀತ್ ಮಾಹಿತಿಗಾಗಿ.